ನಮಗೆ ಕಣ್ತರಿಸತಕ್ಕಂತ ನಾರಾಯಣಗೌಡರ ಅವರಿಗೆ ಇಲ್ಲಿ ನಿರ್ಯತ್ತಾಗಿ ಕೆಲಸ ಮಾಡಿರುವ ಬಿಕ್ಲ ಮಕ್ಕಳಿಗೆ ಮರ್ಯಾದೆ ಇಲ್ಲದಾಗಿದೆ. ನಮ್ಮ ಉಪನಿಬಂಧನ ಕಚೇರಿಯಲ್ಲಿ ಪರವಾನಗಿ ಪಡೆದಂತಹ ಹೊರತುಪಡಿಸಿ ಹೊರತುಪಡಿಸಿ ಮಧ್ಯವರ್ತಿಗಳ ಪ್ರವೇಶನಿದೆ, ಇದನ್ನು ತಡೆದು. ಎಸ್ಕೆ ನ್ಯೂಸ್ ಕನ್ನಡ ಡಿಜಿಟಲ್ ಸುದ್ದಿ ವಾಹಿನಿಗೆ ಸ್ವಾಗತ. ಸರ್ಕಾರ ಉಪ ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಅವ್ಯವಸ್ಥೆ ಮತ್ತು ಭ್ರಷ್ಟಾಚಾರವನ್ನು ತಡೆಗಟ್ಟಲು 101 ಕಾನೂನು ತಂದ್ರೂ ಆ ಕಾನೂನುಗಳನ್ನು ಉಲ್ಲಂಘನೆ ಮಾಡುವಂತಹ ಇಲ್ಲಿನ ಕೆಲವೇ ಕೆಲವು ಪರವಾನಗಿ ಇಲ್ಲದ ಈ ಒಂದು ಬಿಕ್ಲಂಗಳು ಏನ್ ಮಾಡ್ತಾರೆ ಅಂದ್ರೆ 16 ವರ್ಷಗಳಿಂದ ಪರವಾನಗಿ ಪಡೆದು ಇಲ್ಲಿ ನಿರ್ಯತ್ತಾಗಿ ಕೆಲಸ ಮಾಡಿರುವ ಬಿಕ್ಲಂಗಳಿಗೆ ಮರ್ಯಾದೆ ಇಲ್ಲದಾಗಿದೆ. ಇವತ್ತು ನಿನ್ನೆ ಬಂದವರೆಲ್ಲ ನಾವು ಬಿಕ್ಲಂದಾರರು, ನಾವು ಪರವಾನಗಿ ಪಡೆದಿದ್ದೀವಿ ಅಂತೇಳಿ ರೈತರನ್ನು ಮತ್ತೆ ಇಲ್ಲಿನ ಈ ಒಂದು ಪಿ ನಂಬರ್ ಇರ್ಬೋದು ಸರ್ಕಾರಿ ಆಸ್ತಿಗಳನ್ನು ವಂಚನೆ ಮಾಡಿ ಅವರೇ ಪೇಪರ್ ಅನ್ನು ಸೃಷ್ಟಿ ಮಾಡ್ತಾರೆ. ಅವರೇ ಸೃಷ್ಟಿ ಮಾಡಿ ಅವ್ರ ಪರವಾನಗಿ ಇದ್ರೂ ಸಹ ಅವ್ರು ಸೀಲ್ ಹಾಕಲ್ಲ. ಇಲ್ಲಿ 100 ರೂಪಾಯಿ 50 ರೂಪಾಯಿಗೆ ಅಮಾಯಕರ ಜೊತೆಗಳ ಸೀಲ್ ಹಾಕ್ಸ್ಬಿಟ್ಟು ಅವ್ರಿಗೆ ನಾಳೆ ಬೆಳಗ್ಗೆ ಒಂದು ಭ್ರಷ್ಟಾಚಾರದ ಮತ್ತು ಅವ್ಯವಸ್ಥೆಯ ಪಟ್ಟ ಕಟ್ಟಿ ಅವರನ್ನು ಬೀದಿಗೆ ತಳ್ತಾ ಇದ್ದಾರೆ. ಈ ಕೂಡಲೇ ಉಪನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಕಾವೇರಿ 2 ಒಂದು ಏನು ತಂತ್ರಾಂಶ ಇದೇನೆ ಅದು ಸಮರ್ಪಕವಾಗಿ ಜಾರಿ ಮಾಡಬೇಕು ಮತ್ತು ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಪರವಾನಗಿ ಪಡೆದು ಏನು ಇವತ್ತು ಬಿಕ್ಲಂದಾರಿದ್ದಾರೆ ಅವರು ಕಡ್ಡಾಯವಾಗಿ ಒಂದು ಐಡೆಂಟಿ ಕಾರ್ಡ್ ಅಳವಡಿಸಿಕೊಳ್ಬೇಕು ಮತ್ತು ಅನಾಮಧೇಯ ವ್ಯಕ್ತಿಗಳು ಬಂದು ನಾವು ಬಿಕ್ಲಂದಾರ ಅಂತೇಳಿ ಆ ಒಂದು ನಿಯತ್ತಾಗಿ ಕೆಲಸ ಮಾಡೋ ಬಿಕ್ಲಂದಾರರ ಮಾನಮರ್ಯಾದೆ ತೆಗೆದರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕಂತೇಳಿ ಉಪ ನೋಂದಣಾಧಿಕಾರಿಗಳಿಗೆ ನಾವು ಮನವಿಯನ್ನು ನೀಡುವ ಜೊತೆಗೆ ಯಾವುದೇ ಕಾರಣಕ್ಕೂ ಪಿ ನಂಬರ್ ಅನ್ನು ನೋಂದಣಿ ಮಾಡಬಾರ್ದು ಮತ್ತೆ ಸತ್ತವರ ಹೆಸರಿನಲ್ಲಿ ಬದುಕಿದವರನ್ನು ಸೃಷ್ಟಿ ಮಾಡಿ ಒಂದು ನಕಲಿ ದಾಖಲನ್ನು ಸೃಷ್ಟಿ ಮಾಡಿ ನೋಂದಣಿ ಆಗ್ತಾ ಇದೆ, ಅದನ್ನು ತಡೆಗಟ್ಟಬೇಕಂತೇಳಿ ಸಾಂಕೇತಿಕವಾಗಿ ಹೋರಾಟ ಮಾಡಿ ಉಪನೋಂದಣಾಧಿಕಾರಿ ಸಂತೋಷ್ ಸರ್ ಅವರಿಗೆ ಮನವಿ ನೀಡಿ ಒತ್ತಾಯಿಸಿದ್ದೀವಿ. ಈ ಒಂದು ಅವ್ಯವಸ್ಥೆಗಳನ್ನು ಸರಿಪಡಿಸಿದರೆ ಮುಂದಿನ ದಿನಗಳಲ್ಲಿ ಕಪ್ಪು ಬಟ್ಟೆ ಧರಿಸುವ ಜೊತೆಗೆ ಜಾನುವಾರುಗಳ ಸಮೇತ ಉಪನೋಂದಣಾಧಿಕಾರಿಗಳ ಕಚೇರಿಯನ್ನು ಮುತ್ತಿಗೆ ಹಾಕಿ ಮಾನ್ಯ ಕಂದಾಯ ಮಂತ್ರಿಗಳಿಗೆ ದೂರು ನೀಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ರೈತ ಸಂಘಟನೆಯ ಮುಖಂಡ ನಾರಾಯಣಗೌಡ ಅವರಿಗೆ ವಂಚಿತ ಹಾಗೆ ಎಲ್ಲ ರೈತ ಸಂಘಟನೆ ಮುಖಂಡರಿಗೂ ಕೂಡ ನಾನು ಈ ಮೂಲಕ ಶುಭಾಶಯ ತಿಳಿಸ್ತೇನೆ. ಈಗ ಏನ್ ನಮ್ಮ ಉಪನಿಬಂಧನ ಕಚೇರಿಯಲ್ಲಿ ಪರವಾನಗಿ ಪಡೆದಂತಹ ಹೊರತುಪಡಿಸಿ ಹೊರತುಪಡಿಸಿ ಇತರೆ ಮಧ್ಯವರ್ತಿಗಳು ಏನು ನೋಂದಣಿ ಮಾಡ್ತಾ ಇದಾರೆ ಅದರಿಂದ ತೊಂದರೆ ಆಗ್ತಾ ಇರ್ತಕ್ಕಂತ ಏನ್ ಮಾತನ್ನು ಹೇಳಿದ್ದಾರೆ ಇದು ನಿಜವಾಗ್ಲೂ ಸ್ವಾಗತಾರ್ಹ. ಇದನ್ನು ನಾವು ನಿಜವಾಗಿಯೂ ಸಹ ಅವರು ಹೇಳಿರ್ತಕ್ಕಂಥ ಮಾತುಗಳನ್ನ ನಾವು ಮನವರಿಕೆ ಮಾಡಿಕೊಂಡು ನಮ್ಮಲ್ಲಾಗ್ತಕ್ಕಂಥ ಒಂದು ಏನು ಬದಲಾವಣೆಗಳನ್ನ ಮಾಡಬೇಕು ಅದನ್ನು ಯೋಚನೆ ಮಾಡಿ ನಮ್ಮ ಪತ್ರ ಬರಹಗಾರ ಮಿತ್ರರೆಲ್ಲ ಸೇರಿ ಒಂದು ಕಡೆ ಕೂತು ಇದ್ರ ಬಗ್ಗೆ ಚರ್ಚೆ ಮಾಡಿ ನಾವು ಒಂದು ಒಳ್ಳೆಯ ಏನು ಮಧ್ಯವರ್ತಿಗಳ ಪ್ರವೇಶನಿದೆ ಇದನ್ನು ತಡೆದು ಪರವಾನಗಿ ಪಡೆದಕ್ಕಂಥ ಪತ್ರ ಬರಹಗಾರರು ಯಾವ ರೀತಿ ವ್ಯವಹಾರ ಮಾಡಬೇಕು ಮತ್ತು ಯಾವ ರೀತಿ ನೋಂದಣಿ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು ಅಂತಕ್ಕಂಥದ್ದನ್ನು ಏನು ಹೇಳಿದ್ದಾರೆ ರೈತ ಸಂಘಟನೆ ಮುಖಂಡರು ಆ ರೀತಿ ನಾವು ನಡ್ಕೊಳ್ತೇವೆ ಮತ್ತು ಮುಂದೆ ಈ ರೀತಿ ತೊಂದರೆಗಳು ಆಗದಂತೆ ನಾವು ಎಲ್ಲರೂ ಸಹ ಕಾರ್ಯನಿರ್ವಹಿಸ್ತೇವೆ ಮತ್ತು ಮಧ್ಯವರ್ತಿಗಳಿಗೆ ಅವಕಾಶವನ್ನು ನಾವು ಕಚೇರಿಗೆ ನೀಡೋದಿಲ್ಲ ಅಂತ ಹೇಳ್ತಾ ಈ ಒಂದು ನಮಗೆ ಕಣ್ತರಿಸತಕ್ಕಂಥ ನಾರಾಯಣಗೌಡರ ಅವ್ರಿಗೆ ನಮ್ಮ ಪತ್ರ ಬರಹಗಾರ ಮುಖಾಂತರ ಮತ್ತು ನಮ್ಮ ವೈಯಕ್ತಿಕ ಮುಖಾಂತರ ಮತ್ತು ಮೀಡಿಯಾ ಮುಖಾಂತರ ಅವ್ರಿಗೆ ವಂದನೆಗಳನ್ನು ತಿಳಿಸ್ತೇನೆ. ಮತ್ತೆ ಸಾರ್ವಜನಿಕರು ಕೂಡ ಪತ್ರ ಬರಹಗಾರ ಯಾವ್ದು ಲೈಸೆನ್ಸ್ ಇದೆ ಅವ್ರ ಹತ್ರ ಬಂದು ಕಾನೂನು ರೀತಿಯಾಗಿ ಏನು ಇದೆಯೋ ಅದೆಲ್ಲ ಇದು ಮಾಡಿಕೊಂಡು ದಾಖಲೆಗಳನ್ನು ತೋರಿಸಿ ಸ್ವಸ್ಥವಾಗಿ ದಾಖಲೆಗಳನ್ನು ನೋಂದಣಿ ಮಾಡ್ಕೋಬೇಕು ಅಂತ ನಾವು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತೇವೆ. ಇವಾಗ ಈ ಪರವಾನಗಿ ಇಲ್ದಿರೋ ಹತ್ರ ಮಾಡ್ಕೊಂಡ್ರೆ ಅನುಭವ ಇರಲ್ಲ ಅವ್ರಿಗೆ, ಯಾವ ಸರ್ವೆ ನಂಬರು ಏನು ಹೆಂಗೆ ಎತ್ತ ಅಂತ ಏನು ಗೊತ್ತಿರಲ್ಲ, ಅವ್ರ ಹತ್ರ ದಾಖಲೆಗಳು ಮಾಡ್ಕೊತಾರೆ. ಅದು ಮುಂದಿನ ಇದಕ್ಕೆ ಇದು ಕೋರ್ಟ್ಗೆ ಇದಕ್ಕೆ ವ್ಯಾಜ್ಯಗಳಿಗೆ ನ್ಯಾಯಾಲಯಗಳಿಗೆ ಆಸ್ಪದವಾಗ್ತದೆ, ಎಲ್ಲ ತೊಂದರೆಗಳಾಗ್ತದೆ. ಹಾಗಾಗಿ ಪರವಾನಗಿದಾರ ಇರೋರು ಅವ್ರ ಹತ್ರ ಗುರುತಿಸಿ ಸಾರ್ವಜನಿಕರು ದಯವಿಟ್ಟು ಅವ್ರು ಯಾರು ಪರವಾನಗಿ ಇದೆ ಅವ್ರ ಹತ್ರ ಬಂದು ನೋಂದಣಿ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ಸಂಬಂಧಪಟ್ಟಂತ ಇದಕ್ಕೆ ಸಂಬಂಧಪಟ್ಟಂತ ನಾವೇನು ನಮ್ಮ ಮುಳ್ಬಾಲ್ಗಳಲ್ಲಿ ಪತ್ರಬರಹಗಾರಿದ್ದಾರೆ ಅವರ ಒಂದಿರ್ತಕ್ಕಂಥ ಲೈಸೆನ್ಸ್ ನಂಬರ್ ಒಂದು ಬೋರ್ಡ್ ಅನ್ನು ಹಾಕ್ತೇವೆ. ಅವ್ರ ಹೆಸರು ಮತ್ತು ಅವ್ರ ಲೈಸೆನ್ಸ್ ನಂಬರು ಮತ್ತು ಅವ್ರಿಗೆ ಯಾವ ಲೈಸೆನ್ಸ್ ಇಲ್ಲಾಗಿದೆ ಎಲ್ಲ ವಿವರಗಳನ್ನು ಆಗ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ತೇವೆ. ಮತ್ತು ಪ್ರತಿಯೊಬ್ಬ ಪತ್ರಬರಹಗಳು ಕೂಡ ನಾವು ಒಂದು ಗುರುತಿನ ಚೀಟಿಯನ್ನ ನೀಡ್ತಕ್ಕಂಥ ವ್ಯವಸ್ಥೆ ಮಾಡ್ತೇವೆ. ಮತ್ತೆ ಮುಂದೆ ಯಾರೇ ಕೂಡ ಕಚೇರಿಗೆ ಮಧ್ಯವರ್ತಿಗಳು ಬಂದ್ರೆ ಅವರನ್ನು ತಡೀತಕ್ಕಂಥ ನಾವೇ ಖುದ್ದು ಮಾಡ್ತೇವೆ. ಈಗ ನೀವು ನಮ್ಮ ಕಣ್ ತರಿಸಿದ್ರ ಇದನ್ನು ನಾವು ಮುಂದೆ ಈ ಕೆಟ್ಟ ಏನು ನಡೀತಾ ಇದೆ ಅದನ್ನು ಆಗದೆ ಅಂತ ತಡ್ಕೊಳ್ಳೋದು ನಮ್ಮ ಜವಾಬ್ದಾರಿ.